ಲಕ್ಷ್ಮಣ ಅಣ್ಣ, ಇದೆಲ್ಲವೇ ಋಷ್ಯಮುಖ ಪರ್ವತವು? ಅಣ್ಣ, ಈ ದಿವ್ಯವಾದ ಪಂಪಾ ಸರೋವರದ ಹತ್ತಿರ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳು. ಲಕ್ಷ್ಮಣ, ನಿನ್ನ ಇಷ್ಟದಂತೆ ಆಗಲಿ ನಡೆ. ಒಂದು ಸೆಟ್ ಆಗಲ್ಲ, ಸೆಟ್ ಮಾಡಲ್ಲ. ಸಾಗರ ನಿಲಯ ಸರಸ ಶುಭೋದಯ, ಸಾಗರ ನಿಲಯ ಸರಸ ಶುಭೋದಯ, ಯೋಗಿ ಜನ ಮಾನಸ, ಯೋಗಿ ಜನ ಮಾನಸ ಸಾಗರ ವಾಸ, ಶ್ರೀ ಕಮಲಾತವ ಪ್ರಕಟಿತ ವೈಭವ, ಶ್ರೀ ಕಮಲಾತವ ಪ್ರಕಟಿತ ವೈಭವ, ಲೋಕವನ ದೇವ ದೇವ, ಲೋಕವನ ದೇವ ದೇವ. ಜ್ಞಾನಿಗಂ ಮಾನಸ ದೀನ ಶುಭೋದಿತ, ಜ್ಞಾನಿಗಂ ಮಾನಸ ದೀನ ಶುಭೋದಿತ, ದಾನವ ಸುರಕುಲ ವಂದಿತ, ದಾನವ ಸುರಕುಲ ವಂದಿತ, ಆನತನುತ ಸುರ ತೇನು ಶುಭೋದಿತ, ಆನತ ನುತ ಸುರ ತೇನು ಶುಭೋದಿತ, ಆನತ ನುತ ಸುರ ತೇನು ಶುಭೋದಿತ, ಗಾನನರ್ತನಾದಿನುತ, ಗಾನನರ್ತನಾದಿನುತ ಲೋಲ ಸುಶೀಲ, ಶ್ರೀ ಕಮಲಾತವ ಪ್ರಕಟಿತ ವೈಭವ, ಶ್ರೀ ಕಮಲಾತವ ಪ್ರಕಟಿತ ವೈಭವ, ಲೋಕವನ ದೇವ ದೇವ, ಲೋಕವನ ದೇವ ದೇವ. ಹನುಮಂತನೇ, ಹನುಮಂತನೇ, ಆ ಪಪ್ಪಾ ಸರೋವರದ ಬಳಿ ಇರುವ ಆ ವೃಕ್ಷದ ಕೆಳಗಡೆಯಲ್ಲಿ ಕುಳಿತಿರೋರು ಯಾರಾಗಿರಬಹುದು? ಅವರು ವಾಲಿಯವರ ಕಡೆ ಎಂದು ಸಂಶಯ ತೋರುತ್ತಿರುವುದು ಒಡೆಯ. ಹನುಮ, ಅವರು ಯಾರೆಂಬುದನ್ನು ಗುಟ್ಟಾಗಿ ಹೋಗಿ ತಿಳಿದುಕೊಂಡು ಬಾ. ಈಗಲೇ ಹೋಗಿ ತಿಳಿದುಕೊಂಡು ಬರುವೇನು ಒಡೆಯ. ಇಂತಿವರು ನುಡಿಯ ಕೇಳಿ ದೂರದಲ್ಲಿ ಇಂತಿವರು ನುಡಿಯ ಕೇಳಿ ದೂರದಲ್ಲಿ ಶಾಂತದಲ್ಲಿ ನನ್ನಮ್ಮ ಮುನ್ನೊಂದು ನುಡಿ ನುಡಿಯ ನನ್ನಮ್ಮ ಮುನ್ನೊಂದು ನುಡಿ ನುಡಿಯ ಆ
ನಮ್ಮ ಮುನ್ನೊಂದು ನುಡಿ ನುಡಿಯೇ ಸಮ್ಮತದಿ ಅದು ದಿನವಾಯಿತು ತಿಳಿಯೇ ನನ್ನ ರಕ್ಷಿಸುವ ದೊರೆ ಬಂದ ನನ್ನ ರಕ್ಷಿಸುವ ದೊರೆ ಬಂದ ಧನ್ಯನಾಧೆನು ಜನಗಳಲ್ಲಿ ಧನ್ಯನಾಧೆನು ಜನಗಳಲ್ಲಿ ಪರಿಪೂರ್ಣನಾದೆ ಜನಾರ್ದದಲ್ಲಿ ಹರಿವರದ ಲಕ್ಷ್ಮಿ ವಿನೋದ ಅವರ ಸಿಂಹನರ ಹರಿವು ತಾನೇ ಪ್ರತ್ಯಕ್ಷನಾದ ದೇವ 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 ಮಾನ್ಯರೇ ಮಾನ್ಯರೇ ನನ್ನ ವಿನ್ನಾಪ ಲಾಲಿಸಿ ಎಲ್ಲೋಳು ಬೇಡಿ ಮಾನ್ಯರೇ ಕಾರಣ ಕಟ್ಟಾರೆ ಮೂರು ಲೋಕಗಳ ಕಾರಣ ಕಟ್ಟಾರೆ ಮೂರು ಲೋಕಗಳ ಕಾರಣ ಕಟ್ಟಾರೆ ದೂರದಿಂದ ಬಂದು ಬಂದು ಸರಿಯಾದು ಏಕೆ ಮಾನ್ಯರೇ ಆಲಿಸಿ ಎಲ್ಲೋಡು ಬೇಡಿ ಮಾನ್ಯರೇ ಓಡಿಸು
ಆಕಾಶಕ್ಕೆ ಕೋಟಿ ಸೂರ್ಯ ಆಕಾಶಕ್ಕೆ ದೇವಾರ ತೋಣಿಯೊಳಗ ಕಾಣ್ವ ದೇವಾರ ತೋಣಿಯೊಳಗ ಕಾಣ್ವ ಕಾಣೋ ಕಾಣೋ ಪಾದನಗೆ ಹೇಳಿ ಶರಣೆ ಮಾನ್ಯರೇ ಲಾಲಿಸಿ ಎಲ್ಲೋರು ಬೇಡಿ ಮಾನರೆ ದಿವ್ಯ ತೇಜೋಮೂರ್ತಿಗಳೇ, ರೂಪದಲ್ಲಿಯೂ ಪರಾಕ್ರಮದಲ್ಲಿಯೂ ದೇವತೆಗಳಂತೆಯೂ ವೇಷದಲ್ಲಿ ರಾಜ ಋಷಿಗಳಂತೆ ಪ್ರಕಾಶಿಸುತ್ತಿರುವ ನೀವುಗಳು ಯಾರು? ನಿಮ್ಮ ವೃತ್ತಾಂತವೇನು? ಎಲ್ಲವನ್ನು ತಿಳಿಸಬೇಕೆಂದು ಬೇಡಿಕೊಳ್ಳುವೆನು. ಲಕ್ಷ್ಮಣ, ಅಗ್ರಜ, ಈತನ ಮಾತುಗಳು ಎಷ್ಟು ಪ್ರೀತಿ ವಿನಯ ಗಾಂಭೀರ್ಯವಾಗಿ ಕಾಣುತ್ತಿರುವುದು ಅಲ್ಲದೆ ಈತನ ವಾಕ್ಸರಣಿಯನ್ನು ನೋಡಿದರೆ ಸಕಲ ವೇದ ಶಾಸ್ತ್ರ ಪಾರಂಗತರಂತೆಯೇ ಕಾಣುತ್ತಿರುವುದು. ಲಕ್ಷ್ಮಣ, ಅಲ್ಲಿ ನೋಡು, ಆತನ ಕಿವಿಗಳಲ್ಲಿ ಅದ್ಭುತ ಪ್ರಕಾಶವನ್ನು ಜೀವರತ್ನ ಕುಂಡಲಗಳು. ಈತನು ಯಾರಾಗಿರಬಹುದು ಲಕ್ಷ್ಮಣ? ಅಗ್ರಜ, ಈತನು ಯಾರು ಮಹಾಪುರುಷನಂತೆ ಕಾಣುತ್ತಿರು. ಹೌದು ಲಕ್ಷ್ಮಣ. ಮಾಥಯ ಮಾತದುದಿಟವಾಯಿತು, ನನ್ನ ಮಾಥಯ ಮಾತದುದಿಟವಾಯಿತು. ಈತನೇ ಜಗದೇಕನಾಥ ಲಕ್ಷ್ಮೀಶಂತ ಈ ಕಡೆ ಕೊಡ್ತಾನ. ಈತನ ದರ್ಶನದಿಂದಲ ದರ್ಶನದಿಂದನ ಪರಿಪೂತನಾದೆನ ಅಮಿತ ಪುಣ್ಯೋದಯದಿಂದ
ಆಹಾ, ಸಾಮಾನ್ಯರಿಗೆ ಗೋಚರವಾದ ಈ ತನ್ನ ಕುಂಡಲಗಳು ಈತನಿಗೆ ಗೋಚರವಾದವಲ್ಲ. ಇದು ಯಾವ ಮಹಾಪುರುಷನಿಗೆ ಕಾಣುವ ಅವನೇ ಶ್ರೀ ಮಹಾವಿಷ್ಣುವಿನ ಅವತಾರವು. ನಿನ್ನ ಆರಾಧ್ಯ ಸ್ವಾಮಿ ಎಂದು ನನ್ನ ಮಾತೆಯಾದ ಆಂಜನಾದೇವಿ ಹೇಳಿದ್ದರು. ಇದೋ ನನ್ನ ಆರಾಧ್ಯ ಸ್ವಾಮಿಯ ದರ್ಶನವಾದದ್ದೇ ಇದೇ ಮಹಾಸುದಿನವು. ಸ್ವಾಮಿ, ನಾನು ನಾರಿ ಶಿರೋಮಣಿಯಾದ ಆಂಜನಾದೇವಿಯ ಗರ್ಭದಲ್ಲಿ ವಾಯುದೇವನ ಅಂಶದಿಂದಲೂ ಪರಶಿವನ ಪ್ರಸಾದದಿಂದಲೂ ಜನಿಸಿದ ನನ್ನನ್ನು ಆಂಜನೇಯನೆಂತಲೂ ಹನುಮಂತನೆಂತಲೂ ಮತ್ತು ಮಾರುತಿ ಅಂತಲೂ ಕರೆಯುವರಲ್ಲದೆ ಕಪಿ ವೃಂದಕ್ಕೆ ಒಡೆಯನಾದ ಆ ಸುಗ್ರೀವ ರಾಜನಿಗೆ ಮಂತ್ರಿಯವನು. ಇದೋ ನಿಮಗೆ ದಾಸನಾದೆನು. ಈ ಮಾತುಗಳಲ್ಲಿ ಏನಾದರೂ ಲೋಪದೋಷಗಳು ಇದ್ದ ಪಕ್ಷದಲ್ಲಿ ನನ್ನನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಅಲ್ಲದೆ ನೀವುಗಳು ಯಾರು, ನಿಮ್ಮ ವೃತ್ತಾಂತವೇನು ಎಲ್ಲವನ್ನೂ ತಿಳಿಸಬೇಕೆಂದು ಬೇಡಿಕೊಳ್ಳುವೆನು. ಅಯ್ಯ ಮಾರುತಿ, ನಾವು ಕೋಶಲ ದೇಶದ ದಶರಥ ಚಕ್ರವರ್ತಿಯ ಪುತ್ರರು. ನಮ್ಮನ್ನು ರಾಮ ಲಕ್ಷ್ಮಣ ಎಂದು ಕರೆಯುವರು. ಪಿತೃವಾಕ್ಯ ಪರಿಪಾಲನೆಗಾಗಿ ದಂಡಕಾರಣ್ಯದಲ್ಲಿ ಇರುವಾಗೆ ಲೋಕಕಂಟಕನಾದ ರಾವಣನು ನನ್ನ ಪತ್ನಿಯಾದ ಸೀತೆಯನ್ನು ಅಪಹರಿಸಿಕೊಂಡು ಹೋಗಿರಲು ಋಷ್ಯಮೂಕ ಪರ್ವತದಲ್ಲಿ ಸುಗ್ರೀವ ರಾಜನಿರುವನೆಂದು ಕಬಂಧ ರೂಪಧಾರಿಯಾಗಿದ್ದ ಗಂಧರ್ವನಿಂದಲೂ ಶಬರಿ ಎಂಬ ಭಕ್ತನಿಂದಲೂ ತಿಳಿದು ಸುಗ್ರೀವ ರಾಜನನ್ನು ಇಲ್ಲಿಗೆ ಹುಡುಕಿಕೊಂಡು ಬರಬೇಕಾಯಿತು. ಮಾರುತಿ ಪರಮಾತ್ಮ, ಮಾರುತಿ ತನ್ನ ಅಣ್ಣನಾದ ವಾಲಿಯಿಂದ ರಾಜ್ಯ ಭ್ರಷ್ಟನಾಗಿ ಪತ್ನಿಯನ್ನು ಕಳೆದುಕೊಂಡು ದುಃಖಿಸುತ್ತಿರುವ ಆ ಸುಗ್ರೀವ ರಾಜನ ಸ್ನೇಹವನ್ನು ಬೆಳೆಸಿ ಆ ವಾಲಿಯನ್ನು ಸಂಹರಿಸಿದ್ದಾದರೆ ದಿಕ್ಕು ದಿಕ್ಕಿನಲ್ಲಿರುವ ಕಪಿವೀರರನ್ನೆಲ್ಲ ಒಂದುಗೂಡಿಸಿ ಸೀತಾನ್ವೇಷಣವನ್ನು ಯಶಸ್ವಿಯಾಗಿ ನಡೆಸಿಕೊಡುವುದರಲ್ಲಿ ಸಂದೇಹವೇ ಇಲ್ಲ. ಇದಕ್ಕೆ ಒಡೆಯನ ಆಜ್ಞೆ ಆಗಬೇಕು ಸ್ವಾಮಿ. ಆಂಜನೇಯನೇ, ಈ ದಿನ ಬಹಳ ಸಂತೋಷವಾಯಿತು. ನೀನು ಜಾಗೃತಿಯಾಗಿ ಹೋಗಿ ಆ ಸುಗ್ರೀವರಾಜನನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಈಗಲೇ ಕರೆದುಕೊಂಡು ಬರುವೆನು ಸ್ವಾಮಿ. ಒಡೆಯ ಒಡೆಯ ಒಡೆಯ. ಜಯ ಜಯ ರಾಮ ಜಾನಕಿ ರಮಣ, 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 ನಯ ಗುಣ ಭರಿತ ಶ್ರೀರಾಮ ರಾಮ. ತಾರಕ ನಾಮ ದಶರಥ ರಾಮ, ತಾರಕ ನಾಮ ದಶರಥ ರಾಮ, ತನುಜ ವಿರಾಮ ಘನ ಗುಣ ಶ್ಯಾಮ, ತನುಜ ವಿರಾಮ ಘನ ಗುಣ ಶ್ಯಾಮ, ಜಯ ಜಯ ರಾಮ ಜಾನಕಿ ರಮಣ, ಜಯ ಜಯ ರಾಮ ಜಾನಕಿ ರಮಣ, ನಯ ಗುಣ ಭರಿತ ಶ್ರೀರಾಮ ರಾಮ. ಸುರ ನರ ವಂದಿತ ವರಗುಣ ಸನ್ನೋತ ರಾಮ ರಾಮ, ಸುರ ನರ ವಂದಿತ ವರಗುಣ ಸನ್ನೋತ, ಅರವಿಂದ ಲೋಚನ ಪರಮ ಪವನ ಶ್ರೀ, ಅರವಿಂದ ಲೋಚನ ಪರಮ ಪವನ ಶ್ರೀ, ಜಯ ಜಯ ರಾಮ ಜಾನಕಿ ರಮಣ,
ಜಯ ರಾಮ ಜಾನಕಿ ರಮಣ ನಯ ಗುಣ ಭರಿತ ಶ್ರೀರಾಮ ರಾಮ ಮಹಾನ್ ಭಾವ ನಮಸ್ಕರಿಸುವೆನು. ಸುಗ್ರೀವರಾಜ ನಿನಗೆ ಮಂಗಳವಾಗಲಿ. ಸ್ವಾಮಿ, ಸುಗ್ರೀವರಾಜ ಮೊದಲು ಆ ವಾಲಿಯನ್ನು ಸಂಹರಿಸಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುವೆನು. ಸುಗ್ರೀವರಾಜ ನಿಮ್ಮಿಬ್ಬರ ವಿಚಾರವನ್ನು ಹನುಮಂತನಿಂದ ತಿಳಿದಿರುವೆನು. ನೀನು ಹೆದರಬೇಡ, ಧೈರ್ಯವಾಗಿರೋ. ಸ್ವಾಮಿ, ಸುಗ್ರೀವರಾಜ ಸೀರೆ ಸೆರಗಿನಲ್ಲಿ ಕಟ್ಟಿದ ಆಭರಣಗಳು ಋಷ್ಯಮುಖ ಪರ್ವತದ ತಪ್ಪಲಿನಲ್ಲಿ ಬಿದ್ದಿದ್ದವು. ನೋಡಿ, ಇದು ಸೀತಾಮಾತೆಯವರ ಆಭರಣವಲ್ಲ, ಪರೀಕ್ಷಿಸಿ ನೋಡಿ. ಲಕ್ಷ್ಮಣ, ಇವು ಜಾನಕಿಯ ಆಭರಣವಲ್ವೋ, ಪರೀಕ್ಷಿಸಿ ನೋಡು. ಹುಡುಗರಾಗಿ ಅಣ್ಣ, ಲಕ್ಷ್ಮಣ, ನನಗೆ ಯಾವ ಆಭರಣಗಳು ಗೊತ್ತಿಲ್ಲ. ನಾನು ದಿನನಿತ್ಯ ಅತ್ತಿಗೆಯರ ಕಾಲಿಗೆ ನಮಸ್ಕಾರ ಮಾಡುತ್ತಿದ್ದಾಗ ಕಾಲಿನಲ್ಲಿದ್ದ ಈ ಕಾಲಿಂಗರುಗಳು ಮಾತ್ರ ನಾನು ಅತ್ತಿಗೆಯವರದಂತ ಹೇಳಬಲ್ಲೆನು ಅಣ್ಣ. ಲಕ್ಷ್ಮಣ, ಬಹಳ ಸಂತೋಷ. ಸುಗ್ರೀವರಾಜ, ರಾಮಚಂದ್ರ, ಜಾಗೃತಿಯಾಗಿ ಆ ವಾಲಿಯನ್ನು ಯುದ್ಧಕ್ಕೆ ಬರಮಾಡು. ಆತನನ್ನು ಖಂಡಿತವಾಗಿ ಸಂಹರಿಸುವೆನು. ಈ ಕ್ಷಣವೇ ಬರಮಾಡುವೆನು. ಆಗಬಹುದು. ಬಾರಲೋ ಬಾರಲೋ ಚೋರವಾಲಿಯೇ, ಎಲ್ಲವೋ ಹಲೆ. ಬಾರಲೋ ಬಾರಲೋ ಚೋರವಾಲಿಯೇ, ಸರಿ ನೋಡುವೆ ನಿನ್ನ, ಸರಿ ನೋಡುವೆ ನಿನ್ನ ವೀರತನವನೋ, ಸರಿ ನೋಡುವೆ ನಿನ್ನ ವೀರತನವನೋ. ಬಾರಲೋ ಬಾರಲೋ ಚೋರವಾಲಿಯೇ, ಎಂದು ನಿನ್ನಯ ಸರ್ವ ಭಾಗ್ಯವೋ, ಎಲ್ಲವೋ ವಾಲೆ. ಇಂದು ನಿನ್ನಯ ಸರ್ವ ಭಾಗ್ಯವೋ, ನಂದು ಹೋಯಿತು, ನಂದು ಹೋಯಿತು ಚಂದದಿ ನೀ ತಿಳಿ. ನಂದು ಹೋಯಿತು ಚಂದದಿ ನೀ ತಿಳಿ. ಬಾರಲೋ ಬಾರಲೋ ಚೋರವಾಲಿಯೇ. ಎಲ್ಲವೋ ಪಾಪಾತ್ಮನೆ, ಸಹೋದರನ ಪತ್ನಿಯನ್ನು ಅಪಹರಿಸಿ ನನಗೆ ಶತ್ರುವಾದೆಯಾ? ಈಗ ನಿನ್ನ ಶಕ್ತಿಯು ಗೊತ್ತಾಗುವುದು. ಜಾಗೃತಿಯಾಗಿ ಯುದ್ಧಕ್ಕೆ ಸಿದ್ಧನಾಗೋ ಮಹಾಭ್ರಷ್ಟನೇ. ಹಲೋ, ಹೇಳಿ ಸುಗ್ರೀವರೇ, ಜಾಗ್ರತೆಯಾಗಿ ಯುದ್ಧಕ್ಕೆ ಸಿದ್ಧನಾಗು. ನಿಲ್ಲುವನಾಗೋ ಮೂರ್ಖ. ಎತ್ತ ಕೇಳಿ ನಿನ್ನನ್ನು ನೋಡಿಕೊಳ್ಳುವೆನೋ, ಎತ್ತ ಕೇಳಿ ನಿನ್ನನ್ನು ನೋಡಿಕೊಳ್ಳುವೆನೋ. ನೋಡು ನಿನ್ನ ಶಿರವನೀಗ, ನೋಡು ನಿನ್ನ ಶಿರವನೀಗ. ತುಂಡುಗೈವೆ ನಾನು, ತುಂಡುಗೈವೆ ನಾನು, ತುಂಡುಗೈವೆ ನಾನು. ದುರುಳವಾಲಿ ತರುವೆ ನಿನ್ನ ಶಿರವ ಕಡಿವೆನೋ. ಎಲ್ಲವೋ ವಾಲೆ. ದುರುಳವಾಲಿ ತರುವೆ ನಿನ್ನ ಶಿರವ ಕಡಿವೆನೋ. ಪರಿ ಪರಿಯೋಳ್ ಜರಿವ ನಿನ್ನ ಶಿರವ ಹಾರಿಪೆ, ಶಿರವ ಹಾರಿಪೆ, ಶಿರವ ಹಾರಿಪೆ. ಪಾಪಿ ನಿನ್ನ ಪೊಂಡತನವ ಹಿಂದಡಗಿಸುವೆ, ಪಾಪಿ ನಿನ್ನ ಪೊಂಡತನವ ಹಿಂದಡಗಿಸುವೆ. ಚಂದನೀರ್ವ ಬಲದ ಬೇರ್ವೆ, ಚಂದನೀರ್ವ ಬಲದ ಬೇರ್ವೆ. ಎಂದು ಬಂದೆಯಾ, ಎಂದು ಬಂದೆಯಾ, ಎಂದು ಬಂದೆಯಾ. ಹೆಚ್ಚು ಮಾತನಾಡಬೇಡ ಮುಚ್ಚ ಬಾಯನೋ. ಎಲ್ಲವೋ ವಾಲೆ. ಹೆಚ್ಚು ಮಾತನಾಡಬೇಡ ಮುಚ್ಚ ಬಾಯನೋ. ಕೆಚ್ಚ ನಡಗಿಸುತ್ತೆ ನಿನ್ನ, ಕೆಚ್ಚ ನಡಗಿಸುತ್ತೆ ನಿನ್ನ. ನುಚ್ಚುಗೈವೆನಾ, ನುಚ್ಚುಗೈವೆನಾ, ನುಚ್ಚುಗೈವೆನಾ.
ಅಯ್ಯ ರಾಮಚಂದ್ರ, ದೇವರಾಜ. ಆ ವಾಲಿಯ ಮೇಲೆ ಯುದ್ಧಕ್ಕೆ ಹೋಗಿ ಸೋತು ಪೆಟ್ಟುಗಳನ್ನು ತಿಂದು ಬಂದೆನು. ನಿನ್ನ ಮಾತನ್ನು ನಂಬಿ ನಾನು ಕೆಟ್ಟೆನು. ನೀನು ನನ್ನನ್ನು ಈ ರೀತಿ ಕೈ ಬಿಡಬಹುದೇ ರಾಮಚಂದ್ರ? ಸುಗ್ರೀವರಾಜ, ನೀನು ವಾಲಿಯು ಒಬ್ಬರಿಗೊಬ್ಬರು ಗುರುತು ಸಿಕ್ಕದ ಕಾರಣ ನಾನು ಬಾಣ ಪ್ರಯೋಗವನ್ನು ಮಾಡಲಿಲ್ಲ. ಇದು ನಿನ್ನ ಗುರುತಿಗಾಗಿ ಈ ಪುಷ್ಪಹಾರವನ್ನು ಅರ್ಪಿಸುವೆನು. ಈ ಸಾರಿ ಯುದ್ಧಕ್ಕೆ ಕೆರೆ ಆತನನ್ನು ಖಂಡಿತವಾಗಿ ಸಂಹರಿಸುವೆನು. ಆಗಬಹುದು ರಾಮಚಂದ್ರ. ಎಲ್ಲವೋ ವಾಲಿ, ಈ ಸಾರಿ ಯುದ್ಧಕ್ಕೆ ಬಾ, ಖಂಡಿತ ನಿನ್ನನ್ನು ಸಂಹರಿಸುವೆನೋ. ಎಲ್ಲೋ ಸುಗ್ರೀವನೇ, ಯುದ್ಧಕ್ಕೆ ಸಿದ್ಧನಾಗು. ಈಗ ತಾನೇ ಪೆಟ್ಟುಗಳನ್ನು ತಿಂದು ಸೋತು ಹೋಗಿರುವನು. ಎಲ್ಲೋ ಹೇಳಿ ಸುಗ್ರೀವನೇ, ಜಾಗ್ರತೆಯಾಗಿ ಯುದ್ಧಕ್ಕೆ ಸಿದ್ಧನಾಗು. ಆಡ ಆಡ ಆಡ. ನೀಚನೆ ಬಾರಲು ಬೇಗದಲ್ಲಿ ಹಾದಿಯಾಗೈವೆ ಶೀಘ್ರದಲ್ಲಿ. ನೀಚನೆ ಬಾರಲು ಬೇಗದಲ್ಲಿ ಹಾದಿಯಾಗೈವೆ ಶೀಘ್ರದಲ್ಲಿ. ಪ್ರಾಣವ ಕುಂದಿಸಿ ಪ್ರಾಣವನ್ನಾರಿಸಿ, ಪ್ರಾಣವ ಕುಂದಿಸಿ ಪ್ರಾಣವನ್ನಾರಿಸಿ ನಿನ್ನನ್ನು ಕಳಿಸುವೆ ಯಮಪುರಕ್ಕೆ, ನಿನ್ನನ್ನು ಕಳಿಸುವೆ ಯಮಪುರಕ್ಕೆ, ನಿನ್ನನ್ನು ಕಳಿಸುವೆ ಯಮಪುರಕ್ಕೆ. ಹೇಳಿ ನಿನ್ನನ್ನು ಜಾಡಿಸಿ, ಹೇಳಿ ನಿನ್ನನ್ನು ಜಾಡಿಸಿ, ತೋಡುವ ನಿನ್ನನ್ನು ಯಮಪುರಕ್ಕೆ, ತೋಡುವ ನಿನ್ನನ್ನು ಯಮಪುರಕ್ಕೆ. ಹೇಳಿ ಏತಕ್ಕೆ ದರ್ಪ ಮಾಡುವೆ, ಹೇಳಿ ಏತಕ್ಕೆ ದರ್ಪ ಮಾಡುವೆ, ತೋಡುವೆ ನಿನ್ನ ಯಮಪುರಕ್ಕೆ, ತೋಡುವ ನಿನ್ನನ್ನು ಯಮಪುರಕ್ಕೆ, ತೋಡುವ ನಿನ್ನನ್ನು ಯಮಪುರಕ್ಕೆ. ಕೆಲವೋ ಭ್ರಷ್ಟನೆ, ಜಾಗೃತಿಯಾಗಿ ಯುದ್ಧಕ್ಕೆ ಸಿದ್ಧನಾಗೋ ಬಾ ಭ್ರಷ್ಟನೆ. ನೀವು ಯಾವ ತಪ್ಪನ್ನು ಮಾಡದಿರುವ ನನ್ನನ್ನು ಈ ರೀತಿ ಕೊಲ್ಲಬಹುದೇ? ನೀನು ಯಾರು? ಅಯ್ಯ, ನಾವು ಕೋಶಲ ದೇಶದ ದಶರಥ ಚಕ್ರವರ್ತಿಯ ಪುತ್ರರು. ನಮ್ಮನ್ನು ರಾಮ ಲಕ್ಷ್ಮಣ ಎಂದು ಕರೆಯುವರು. ಪಿತೃವಾಕ್ಯ ಪರಿಪಾಲನೆಗಾಗಿ ದಂಡಕಾರಣ್ಯದಲ್ಲಿರುವಾಗ್ಗೆ ಲೋಕಕಂಟಕನಾದ ರಾವಣನು ನನ್ನ ಪತ್ನಿಯಾದ ಸೀತೆಯನ್ನು ಅಪಹರಿಸಿಕೊಂಡು ಹೋಗಿರಲು ಋಷ್ಯಮೂಕ ಪರ್ವತದಲ್ಲಿ ಸುಗ್ರೀವರಾಜನನ್ನು ತಿಳಿದು ಆತನಿಗೆ ಮಾತು ಕೊಟ್ಟಂತೆ ನಿನ್ನನ್ನು ಕೊಲ್ಲಬೇಕಾಯಿತು. ನೀನು ನಾರಾಯಣ ಮೂರ್ತಿ ವಿನಃ ಬೇರೆ ಅಲ್ಲ. ನಿನ್ನ ಬಾಣದಿಂದ ಸತ್ತ ನನಗೆ ಉತ್ತಮ ಲೋಕವೇ ಸಿಗುವುದು. ನಿನ್ನ ಅಪ್ಪಣೆಯಾದರೆ ನಾನು ಪ್ರಾಣವನ್ನು ಬಿಡುವೆನು. ಅಯ್ಯ ವಾನರಾಗ್ರಗಣ್ಣನೇ, ನೀನು ಸುಖವಾಗಿ ಪ್ರಾಣವನ್ನು ಬಿಟ್ಟು ನಿನಗೆ ವೀರ ಸ್ವರ್ಗವು ಲಭಿಸಲಿ. ರಾಮಚಂದ್ರ, ರಾಮಚಂದ್ರ, ಧನ್ಯನಾದೆ. ಧನ್ಯನಾದೆ, ಧನ್ಯನಾದೆ. ನೀರು ಕುಡಿತಾವನೆ. ರಾ ನಾನು 14 ವರ್ಷಗಳ ಕಾಲ ಪುರಪ್ರವೇಶ ಮಾಡುವುದಿಲ್ಲ. ಆದ್ದರಿಂದ ನನ್ನ ತಮ್ಮನಾದ ಲಕ್ಷ್ಮಣನು ಕಿಷ್ಕಿಂದೆಗೆ ಬಂದು ನಿನಗೆ ರಾಜ್ಯ ಪಟ್ಟಾಭಿಷೇಕವನ್ನು, ಹಂಗದ ಕುಮಾರನಿಗೆ ಯುವರಾಜ ಪಟ್ಟಾಭಿಷೇಕವನ್ನು ನೆರವೇರಿಸುವನು. ಲಕ್ಷ್ಮಣ, ಅಣ್ಣ, ನೀನು ಹೋಗಿ ಮುಂದಿನ ಕಾರ್ಯವನ್ನು ಗಮನಿಸು. ಅಣ್ಣ, ನಿಮ್ಮ ಇಷ್ಟಂತೆ ಆಗಲಿ. ರಾಮಚಂದ್ರ, ನಿನ್ನ ಇಷ್ಟದಂತೆ ಆಗಲಿ. ಹಂಬೋ ರುಹಾಕ್ಷಿ ಸೀತೆಯನ ಕಾಮೇನೆ ಪರಿಗ ಹಂಬೋ ರುಹಾಕ್ಷಿ ಸೀತೆಯನ ಕಾಮೇನೆ ಪರಿಗ
ಬಾಲಾಕಿಯ ಋಗಾಕ್ಷಿ ಸೀತೆಯನ ಕಾಮೇನೆ ಪರಿಗ ಲಕ್ಷ್ಮಣ ಅಗ್ರಜ ಬಾಲೆಂದು ಬಾಲೆ ಜಾನಕಿ ಇಲಕು ತಳೆಯ ಬಾಲೆಂದು ಬಾಲೆ ಜಾನಕಿ ಇಲಕು ತಳೆಯ ಬಾಲೆಂದು ಬಾಲೆ ಜಾನಕಿ ನೀಲ ಕೊಂತಳೆಯ ಭೂಲಾಲನ ಬಾಲೆ ನಿಲ್ಲ ಭೂಲಾಲನ ಬಾಲೆ ನಿಲ್ಲ ಎಲೆಯಾನ ಯೋಗಿ ಬೆನ್ನ ಸಿದ್ಧಯನ ಕಾಬೇದೆ ಪರಿಗ ಜಾನಕಿ ಅಗ್ರಜ ಚಿಂತಿಸಬೇಡಿ. ನಿಡುಮುಡಿಯಂ ಜಗನದೊಳ್ಳಾಡುತ್ತೆ ನಿಡುಮುಡಿಯಂ ಜಗನದೊಳ್ಳಾಡುತ್ತೆ ಬಡ ನಡುಮಿಗೆ ಬಲ್ಕೆ ಲೋಲಲೋಚನ ಯುಗಳು ಕುಡಿ ಮಿಂಚಂ ಕೆದರಿರೆ ಕುಡಿ ಮಿಂಚಂ ಕೆದರಿರೆ ಕುಡಿ ಮಿಂಚಂ ಕೆದರಿರೆ ಸವಿ ಬೆಳಗಿನಿ ಮರೆಯೇ ಮಾರ ಪತಾಕೆ ಜಾನಕಿ ನಿನ್ನ ಮುಖ ಕಮಲ ದರ್ಶನವು ಯಾವಾಗ ಲಭಿಸುವುದೋ ಕಾಣಲ್ಲ. ಹಾ ಜಾನಕಿ ಅಗ್ರಜ ಚಿಂತಿಸಬೇಡಿ. ಹೇಳಿ ಲಕ್ಷ್ಮಣ, ಅಗ್ರಜ. ಮಳೆಗಾಲವು ಕಳೆದು ಹೋಯಿತು. ನಮ್ಮಿಂದ ಉಪಕಾರವನ್ನು ಹೊಂದಿದ ಹಾ ಸುಗ್ರೀವರಾಜನು ನಮ್ಮನ್ನು ಮರೆತಂತೆ ಕಾಣುತ್ತಿರುವುದು ಕೇಳು. ಅನುಜಾತ ಗುಣ ಪೂರಿತ ಮಾನಿತ ಕೇಳೆ ಅನುಜಾತ ಗುಣ ಪೂರಿತ. ಲಕ್ಷ್ಮಣ, ಅಣ್ಣ, ಅನುಜಾತ ವಿಕಾಸಿತ ವರಜಾತ ಲೋಚನ. ಲಕ್ಷ್ಮಣ, ಅಗ್ರಜ
ಜಾತ ವಿಕಸಿತ ಮನ ಜಾತ ಲೋಚನ ನಿನ ಜಾತ ನಡೆಗೈದು ನಿನ ಜಾತ ನಡೆಗೈದು ಅನದಿಚ್ಚೆ ಏನೋ ಬೇಳೆ ಜಾತ ಗುಣ ಪೋರಿತ ಮಾನಿತ ಕೇಳೈ ಜಾತ ಗುಣ ಪೂರಿತ ಲಕ್ಷ್ಮಣ ವರ ಶೋಭ ರಕ್ಷಣ ಕಾಯಾನೆ ಲಕ್ಷ್ಮಣ ವರ ಶೋಭ ರಕ್ಷಣ ಕಾಯಾನೆ ಕ್ಷಣ ಪೋಗಿನೆ ಕ್ಷಣ ಪೋಗಿನೆ ವೀಕ್ಷಿತು ಕಾಯ ಜಾತ ಗುಣ ಪೋರಿತ ಮಾನಿತ ಕೇಳ ಜಾತ ಗುಣ ಪೂರಿತ ಅರಣ್ಯ ಜಾತೆಯ ಕಾಣಲ್ ಅನತೋಲವನು ಮಾಡಲ್ ಧರಣೆ ಜಾತೆಯ ಕಾಣಲ್ ಅನತೋಲವನು ಮಾಡಲ್ ಅನುವೇನೆ ದೇವನೆ ಗನೋ ಮಾನೆ ಮನೆ ಅನುವೇನೆ ದೇವನೆ ಗನೋ ಮಾನೆ ಮನೆ ಜಾತ ಗುಣ ಪೂರಿತ ಮಾನಿತ ಜಾತ ಗುಣ ಪೂರಿತ ಲಕ್ಷ್ಮಣ ಅಣ್ಣ ಮುಂದಿನ ಕಾರ್ಯಗಳಿಗೆ ಆ ಸುಗ್ರೀವನು ಏನು ಹೇಳುವನೋ ಜಾಗೃತಿಯಾಗಿ ತಿಳಿದುಕೊಂಡು ಬಾ ಅಣ್ಣ. ಲಕ್ಷ್ಮಣ. ಹೇಳಿದ್ರೆ ಅಗ್ರಾಜ ಪೋಪೆ ಪೋಪೆನ ಅಗ್ರಜ ಪೋಪೆ ಈಗಲೇ ಸುಗ್ರೀವನಡಿಗೆ ಅಣ್ಣ. ಲಕ್ಷ್ಮಣ. ಅಗ್ರಾಜ ಪೋಪೆ ಪೋಪೆನ ಅಗ್ರಜ ಪೋಪೆ ಈಗಲೇ ಸುಗ್ರೀವನಡಿಗೆ ಮಾಡಿದ್ದು ಪಕಾರವನ್ನು ಮೂಡಲು ಮರೆತ ಅಣ್ಣ. ಲಕ್ಷ್ಮಣ. ಮಾಡಿದ್ದು ಪಕಾರವನ್ನು ಮೂಡಲು ಮರೆತ ಹೊರ ಹೇಡಿಯದರು ಕಡ ಕಾಡಿಯ ಗೈವೆ ಹೊರ ಹೇಡಿಯ ತರುವೆ ಕಡ ಕಾಡಿಯ ಗೈವೆ ನೀಡು ಆಜ್ಞೆ ನೀಡು ಆಜ್ಞೆ ಅಗ್ರಜ ಪೋಪೆ ಪೋಪೆ ಅಗ್ರಜ ಪೋಪೆ ಈಗಲೇ ಸುಗ್ರೀವನಡಿಗೆ ಅಣ್ಣ. ಲಕ್ಷ್ಮಣ. ವಾಲಿಯ ತೊರೆದು ಕೊಳ ಮೇಲಿನ ಪದವಿ ವಾಲಿಯ ತೊರೆದು ಕೊಳ ಮೇಲಿನ ಪದವಿ ತಲ ನೋಡೆ ದೋಜನು ತಲ ಸಾಧಿಸುವೆನು ತಲ ನೋಡೆ ದೋಜನು ತಲ ಸಾಧಿಸುವೆನು ನೀಡು ಆಜ್ಞೆ ನೀಡು ಆಜ್ಞೆ ಅಗ್ರಜ ಪೋಪೆ ಪೋಪೆನ ಅಗ್ರಜ ಪೋಪೆ ಈಗಲೇ ಸುಗ್ರೀವನಡಿಗೆ ಅಣ್ಣ. ಲಕ್ಷ್ಮಣ. ನಾನು ಸುತನನು ನಾನು ಆನಿಗೈವೆ ಅವಾಗ್ಯದ. ನಾನು ಸುತನನು ನಾನು ಆನಿಗೈವೆ ಅನುಮಾನ ಕಳೆಯುವೆ ಮನ ಶಾಂತಿ ಹೊಂದುವೆ ಅಣ್ಣ. ಲಕ್ಷ್ಮಣ. ನಾನು ಸುತನನು ನಾನು ಆನಿಗೈವೆ ಅನುಮಾನ ಕಳೆಯುವೆ ಮನ ಶಾಂತಿ ಹೊಂದುವೆ ನೀಡು ಆಜ್ಞೆ ನೀಡು ಆಜ್ಞೆ ಅಗ್ರಜ ಪೋಪೆ ಪೋಪೆನ ಅಗ್ರಜ ಪೋಪೆ ಈಗಲೇ ಸುಗ್ರೀವನಡಿಗೆ ಅಣ್ಣ. ಲಕ್ಷ್ಮಣ. ನಮ್ಮಿಂದ ಉಪಕಾರವನ್ನು ಹೊಂದಿದ ಆ ಸುಗ್ರೀವನು ಈಗ ಸುಮ್ಮನಿರುವುದನ್ನು ನೋಡಿದರೆ ನಮ್ಮ ವಿಚಾರವನ್ನೇ ಮರೆತಂತೆ ಕಾಣುತ್ತಿರುವುದು. ನಾನೀಗಲೂ ಹೋಗಿ ಆತನನ್ನು ಸಂಹರಿಸಿ ಬರುವೆನು. ನನಗೆ ಅಪ್ಪಣೆಯನ್ನು ಕೊಡಿ.
ಲಕ್ಷ್ಮಣ, ನಿನಗೆ ಮಂಗಳವಾಗಲಿ. ಜಯಶೀಲನಾಗಿ ಹೋಗಿ ಬಾ. ಯೋಧದೊಳಗಿರುವ ವನಚರನು ತಾನು ವಿನೋದದೊಳಗಿರುವ ಯೋಧದೊಳಗಿರುವ ವನಚರನು ತಾನು ವಿನೋದದೊಳಗಿರುವ ಮಂದ ಮತಿತ ಸುಂದರಿಯಲ್ ನಂದದಿಂದಲೇ ರಮಿಸಿ ದಲಿತ ಮಂದ ಮತಿತ ಸುಂದರಿಯಲ್ ನಂದದಿಂದಲೇ ರಮಿಸಿ ದಲಿತ ಕುಂದುಗೊಳಿಸಿದ ಮಂದ ಭಾಗ್ಯವ ಕುಂದುಗೊಳಿಸಿದ ಮಂದ ಭಾಗ್ಯ ಇಂದು ಬಿಡಿದೆಲೆ ತರುವೆ ಜವದಿ ಇಂದು ಬಿಡಿದೆಲೆ ತರುವೆ ಜವದಿ ಯೋಧದೊಳಗಿರುವ ವನಚರನು ತಾನು ವಿನೋದದೊಳಗಿರುವ ದುರುಳ ಮರದಿಹನೋ ನೆರಗೈದ ಉಪಕೃತಿ ದುರುಳ ಮರದಿಹನೋ ದುರುಳ ಮರದಿಹನೋ ನೆರಗೈದ ಉಪಕೃತಿ ದುರುಳ ಮರದಿಹನೋ ಪರಮತ ಅಸದಿರುವ ನರಿಯದ ಪರಮತ ಅಸದಿರುವ ನರಿಯದ ಕೊರಗ ದೋತ್ಯ ಮರ್ಕಟ ಪರಮತ ಅಸದಿರುವ ನರಿಯದ ಕೊರಗ ದೋತ್ಯ ಮಂದ ಮರ್ಕಟ ಹರದಿ ಭಂಗಿಸಿ ದುರದಿ ದಂಡಿದೆ ಹರದಿ ಭಂಗಿಸಿ ದುರದಿ ದಂಡಿ ಇರದ ಅರಿದುವೆ ಅವನ ಗರ್ವ ಯೋಧದೊಳಗಿರುವ ವನಚರನು ತಾನು ವಿನೋದದೊಳಗಿರುವ ಮಧುಪಾನದಿಂದ ಮತ್ತರಾಗಿರುವ ಕಪಿಗಳೆಲ್ಲರೂ ಈ ಕಡೆಯ ಬರಲಿ. ಮನ್ನಿಸೈ ಮಹಾನುಭಾವ ಮನ್ನಿಸೈ ಮಹಾನುಭಾವ ಸನ್ನೋತ ಸುಧಾಕರ ಸನ್ನೋತ ಸುಧಾಕರ ಅಂಗದನ ನಿನ್ನ ನಂಬಿ ದವರೋಳು ಕತೆ ನಿನ್ನ ನಂಬಿ ದವರೋಳು ಕತೆ ಎನ್ನು ತೋಪು ಉಚಿತವೇ ಎನ್ನು ತೋಪು ಉಚಿತವೇ ಮನ್ನಿಸೈ ಮಹಾನುಭಾವ ಸನ್ನೋತ ಸುಧಾಕರ ಮಾನವೇಂದ್ರ ನಿನ್ನೋಳು ಅಂಗದನ ಸ್ವಾಮಿ ಮಾನವೇಂದ್ರ ನಿನ್ನೋಳು ಸಿನತೆ ಓರಳೆ ಮಾನ ಪ್ರಾಣ ಉಳಿಸಿ ಬರೆ ಮಾನ ಪ್ರಾಣ ಉಳಿಸಿ ಬರೆ ಮಾನವೇಂದ್ರ ತನುಭವ ಮನ್ನಿಸೈ ಮಹಾನುಭಾವ ಸನ್ನೋತ ಗುಣಾಕರ ದೇವಾ ಲಕ್ಷ್ಮಣ ಅಂಗದನ ಲಕ್ಷ್ಮಣ ಸ್ವಾಮಿ ಆ ಸುಗ್ರೀವನು ನನ್ನ ಎದುರಿಗೆ ಬಂದು ಮುಖ ತೋರಿಸಲಾಗದೆ ನಿನ್ನನ್ನು ಕಲಿಸಿದನು. ಮಾಡಿದ ಉಪಕಾರವನ್ನು ಮರೆತ ಆ ನೀಚನಿಗೆ ತಕ್ಕ ಶಿಕ್ಷೆಯನ್ನೇ ಮಾಡುವೆನು.
ಲಕ್ಷ್ಮಣ ಸ್ವಾಮಿ, ಶಾಂತರಾಗಿರಿ, ಶಾಂತರಾಗಿರಿ. ನಾನು ಈಗಲೇ ಹೋಗಿ ನಮ್ಮ ತಂದೆಯವರನ್ನು ಕರೆದುಕೊಂಡು ಬರುವೆ. ಆಗಲಿ, ಜಾಗ್ರತೆಗೆ ಹೋಗಿ ಕರೆದುಕೊಂಡು ಬಾ. ಸುಡುವೆ ನಾನು ಕಿತ್ಕಿಂದಯ, ಸುಡುವೆ ನಾನು ಕಿತ್ಕಿಂದಯ, ಪಡ ಪಡಕದ ಕುಲವ ಕಡಿದು ಪೊರೆಯಲಿಡುವೆ. ಕರುಕನಾದ ಸುಗ್ರೀವನ, ಕರುಕನಾದ ಸುಗ್ರೀವನ ಹೊರಜೀಳಿ ಕೋಪಾಗ್ತಿಗೆ ಆಹುತಿ ಮಾಡ್ತೆ. ಸುಗ್ರೀವನ ಎಷ್ಟೋ ಮದ ನಿನಗೆ, ಎಷ್ಟೋ ಮದ ನಿನಗೆ, ದುಷ್ಟಾನೆ ಚೀಚಿ ಎಷ್ಟೋ ಮದ ನಿನಗೆ. ಸುಗ್ರೀವನ, ಲಕ್ಷ್ಮಣ ಸ್ವಾಮಿ, ಎಂದು ನಾನು ಬಂದಿರಲ ತಂದೋವದ ನಂದೋರದ, ಎಂದು ನಾನು ಬಂದಿರಲ ತಂದೋವದ ನಂದೋರದ, ಸುಂದರಿಯ ಕದ್ದೋರ್ಪನ, ಸುಂದರಿಯ ಕದ್ದೋರ್ಪನ ನಂದಾದಿಹೆ ಮಂದ ಮದೆ, ಸುಂದರಿಯ ಕದ್ದೋರ್ಪನ ನಂದಾದಿಹೆ ಮಂದ ಮದೆ. ಎಷ್ಟೋ ಮದ ನೀತ ನಿನಗೆ, ದುಷ್ಟಾನ ಚೀಚಿ ಎಷ್ಟೋ ಮದ ನೀತ ನಿನಗೆ. ಲಕ್ಷ್ಮಣ ಸ್ವಾಮಿ, ಕೋಪವಿದೆ ಭೂಪಾನಯ ದೀಪ ಮನದೆ, ಕೋಪವಿದೆ ಭೂಪಾನಯ ದೀಪ ಮನದೆ. ಲಕ್ಷ್ಮಣ ಸ್ವಾಮಿ, ತೊರಸಿರುವ ಲೋಚಾನೆಯ ತರುವುದು ಕಾಲೋಚಾನೆಯ, ಸರಸಿರುವ ಲೋಚಾನೆಯ ತರುವುದು ಕಾಲೋಚಾನೆಯ, ನೆರೆ ಮಾಡುತ್ತೆ ಸರಿ ನೋಡುತ್ತೆ. ಸುಗ್ರೀವನ, ನೆರೆ ಮಾಡುತ್ತೆ ಸರಿ ನೋಡುತ್ತೆ, ಪರಿತೋಚಿಪೆ ನೊರೆ ಮನ್ನಿಸೈ, ಪರಿತೋಚಿಪೆ ನೊರೆ ಮನ್ನಿಸೈ. ಕೋಪವಿದೆ ಭೂಪಾನ್ಮಯ ದೀಪ ಮನದೆ. ಸುಗ್ರೀವನ, ಅಂಗಾರೆಯೋಳ್ ಅಂಗಾಭವ ತಂಗಾರದ ಮಂಗಾಲಿನ, ಅಂಗಾರೆಯೋಳ್ ಅಂಗಾಭವ ತಂಗಾರದ ಮಂಗಾಲಿನ, ತುಂಗ ಮುದ ಪಂಜೀರುವೆ, ತುಂಗ ಮುದ ಪಂಜೀರುವೆ ಮಂಗಾವನು ಮುಂಗಾಳದ, ತುಂಗ ಮುದ ಪಂಜೀರುವೆ ಮಂಗಾವನು ಮುಂಗಾಳದ. ಎಷ್ಟೋ ಮದ ನೀತ ನಿನಗೆ, ದುಷ್ಟಾನ ಚೀಚಿ ಎಷ್ಟೋ ಮದ ನೀತ ನಿನಗೆ. ಲಕ್ಷ್ಮಣ ಸ್ವಾಮಿ, ಕೊರೆದ ರಘುವರ ರಾಮನ ಚರಣಾಬ್ಜವ ನುಡಿಸೇವಿಪೆ. ಲಕ್ಷ್ಮಣ ಸ್ವಾಮಿ, ಸುಗ್ರೀವನ, ಕೊರೆದ ರಘುವರ ರಾಮನ ಚರಣಾಬ್ಜವ ನುಡಿಸೇವಿಪೆ. ತಿರಮಾನಸದಿರುವೆ ನಾನು, ತಿರಮಾನಸದಿರುವೆ ನಾನು, ಕರುಣಾಕರ ಪರಿಪಾಲಿಸೈ, ಕರುಣಾಕರ ಪರಿಪಾಲಿಸೈ. ಕೋಪವಿದೆ ಭೂಪಾನ್ಮಯ ದೀಪ ಮನದೆ, ಮನದೆ. ಲಕ್ಷ್ಮಣ
ಲಕ್ಷ್ಮಣ ಸ್ವಾಮಿ. ಸುಗ್ರೀವನ ರಾಮಚಂದ್ರನಿಗೆ ನಾನು ಎಂದಿಗೂ ದ್ರೋಹಿ ಅಲ್ಲ. ಹಾಗೂ ಸೈನ್ಯವನ್ನು ಸಿದ್ಧಗೊಳಿಸಲು ಹೋಗಿದ್ದ ಆಂಜನೇಯನು ಈ ಕಡೆ ಬರುತ್ತಿರೋನು ನೋಡಿ. ಸುಗ್ರೀವನ ರಾಮಚಂದ್ರನಿಗೆ ನಾನು ಎಂದಿಗೂ ದ್ರೋಹಿ ಅಲ್ಲ. ಹಾಗೂ ಸೈನ್ಯವನ್ನು ಸಿದ್ಧಗೊಳಿಸಲು ಹೋಗಿದ್ದ ಆಂಜನೇಯನು ಈ ಕಡೆ ಬರುತ್ತಿರೋನು ನೋಡಿ.